ದಯವಿಟ್ಟು ನನ್ನ ಸಿಂಧೂರನ್ನ ಕೊಟ್ಬಿಡಮ್ಮ, ದಯವಿಟ್ಟು ಕೊಟ್ಬಿಡಮ್ಮ. ವಿಜಯ್, ಸುಮ್ ಸುಮ್ಮನೆ ಇಲ್ಲದ್ದೆಲ್ಲ ಮಾತಾಡಬೇಡ. ನಿಮ್ಮಮ್ಮ ಯಾವತ್ತೂ ನಿಂಗೆ ಒಳ್ಳೆದನ್ನೇ ಬಯಸಿದಾಳೆ, ಯಾವತ್ತೂ ಕೆಟ್ಟದ್ದು ಬಯಸಿಲ್ಲ ಗೊತ್ತಾ? ಇಲ್ಲದೇ ಇರೋದೆಲ್ಲ ಹೇಳ್ತಾ ಇಲ್ಲ, ಬಂದಿದ್ದವಳು ಇದ್ದವಳು ಇದಕ್ಕಿದ್ದಾಗೆ ಕಾಣೆ ಆಗೋದಕ್ಕೆ ಹೇಗೆ ಸಾಧ್ಯ? ನನಗೆ ನನ್ನ ಸಿಂಧೂರ ಬೇಕು. ಅಲ್ಲಪ್ಪ ವಿಜಿ, ಸಿಂಧೂರ ಬಂದ್ಲು ಅಂತ ಹೇಳಿದ್ ನೀನು, ಸಿಂಧೂರಿನ ಜೊತೆ ಮಾತಾಡ್ದೆ ಅಂತ ಹೇಳಿದ್ ನೀನು, ಈಗ ಇದ್ದಕ್ಕಿದ್ದಂಗೆ ನೀನು ಸಿಂಧೂರ ಎಲ್ಲಿ ನನ್ನ ಸಿಂಧೂರ ಎಲ್ಲಿ ಅಂತಂದ್ರೆ ನಾವ್ ಎಲ್ಲಿಂದಪ್ಪ ಕರ್ಕೊಂಬರ್ದು? ನೀನು ಹೇಳು. ಏನದಕ್ಕೆ ಮೋರೆ, ನಾ ಮಾತಾಡಿ ಸರಿಯಲ್ವಾ? ಇಲ್ಲ ಸರಿಯಲ್ಲ. ಅಮ್ಮ ಈ ವಿಷಯದಲ್ಲಿ ಏನು ಮಾತಾಡದೆ ಸುಮ್ಮನೆ ಇದಾರೆ ಅಂತಂದ್ರೆ ಅವ್ರಿಗೆಲ್ಲ ಗೊತ್ತಿದೆ, ಅದಕ್ಕೆ ಸುಮ್ಮನಿದಾರ. ಅಮ್ಮ ಈಗೇನು, ನನ್ನ ಸಿಂಧೂರ ಎಲ್ಲಿದ್ದಾಳೆ ಅಂತ ಹೇಳ್ತೀಯೋ ಇಲ್ವೋ? ವಿಜಯ್, ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ. ನೀನು ಅನ್ಕೊಂಡಾಗೆ ಏನೂ ಆಗಿಲ್ಲ, ಯಾಕಂದರೆ ನಿನ್ನೆ ನಾವು ಬರೋಷ್ಟರಲ್ಲಿ ಎಲ್ಲರೂ ಮಲಗಿದ್ರು, ನಾವು ಹೋಗಿ ಮಲಗಿಬಿಟ್ವಿ. ಈಗ ಇದ್ದಕ್ಕಿದ್ದಂಗೆ ಬಂದು ನನ್ನ ಸಿಂಧೂರ ಎಲ್ಲಿ, ನನ್ನ ಸಿಂಧೂರ ಏನು ಮಾಡಿದೆ ಅಂತ ನೀನು ಕೇಳಿದ್ರೆ ನಾನು ಏನಂತ ಉತ್ತರ ಕೊಡಲಿ? ಅದನ್ನೇ ಹೇಳಬೇಕು ಅಂತ ಇದ್ದೆ ನಾನು. ಅಲ್ಲ ಕಣೋ ವಿಜಯ್, ಈ ಮನೇಲಿ ಯಾರೂ ಸಿಂಧೂರನ್ನು ನೋಡಿಲ್ಲ ಅಂದಮೇಲೆ ಅವಳು ಬಂದಿದ್ದೋ ಇಲ್ವೋ ಇನ್ನೂ ನೀ ಹಳೆ ಭ್ರಮೆನಲ್ಲೇ ಇದೆಯೋ ನಮ್ಗೆ ಹೇಗೆ ಅರ್ಥ ಆಗ್ಬೇಕು ಕಣೋ? ಇದು ಭ್ರಮೆ ಅಲ್ಲ, ನಿಜ. ನನ್ನ ಸಿಂಧೂರ ಬಂದ್ಲು, ಕೇಕ್ ಕಟ್ ಮಾಡಿದ್ಲು, ನನಗೆ ತಿನ್ಸಿದ್ಲು, ನಾನು ಅವಳಿಗೆ ಉಡುಗೊರೆ ಅಂತ ಕೊಡಬೇಕಾಗಿದ್ದ ಸೀರೆ ಒಡವೆನೆಲ್ಲ ತೊಟ್ಕೊಂಡು ನನ್ನ ಮುಂದೆ ಬಂದು ನಿಂತ್ಲು. ಹಾಗಂತ ನೀ ಹೇಳ್ತಾ ಇದ್ದೆ ಕಣೋ, ನಾವ್ಯಾರು ನೋಡಿಲ್ಲ. ನೀವು ನೋಡಿಲ್ಲ ಅಂದ ಮಾತ್ರಕ್ಕೆ ಅವಳು ಬಂದೇ ಇಲ್ಲ ಅಂತ ಅನ್ಕಾಗತ್ತಾ? ಹ್ಮ್ ಹ್ಮ್, ಸಿಂಧೂರ ಬರೋ ಮುಂಚೆ ಶಾಂತಿ ಬಂದಿದ್ಲು. ಶಾಂತಿ ಆ ಕಡೆ ಹೋಗ್ತಿದ್ದಾಗೆ ನನ್ನ ಸಿಂಧೂರ ಬಂದ್ಲು, ಅಂದಮೇಲೆ ಶಾಂತಿ ನನ್ನ ಸಿಂಧೂರನ ನೋಡಿರ್ತಾಳೆ. ಅವಳೆಲ್ಲೂ ಹೋಗಿರ್ತಾಳೆ ಅಂತ ಶಾಂತಿ ಗೊತ್ತಿರುತ್ತೆ. ಹ್ಞೂ, ಶಾಂತಿ ಗೊತ್ತಿರುತ್ತೆ. ಶಾಂತಿ, ಶಾಂತಿ, ಶಾಂತಿ ಪುಟ್ಟೆ, ಅದನ್ನ ನಿಮ್ಮ ಅಣ್ಣನು ನಂಬಿದ್ರೆ? ಆಗ್ಲೂ ಮದ್ವೆ ಆಗಲ್ಲ, ಯಾಕೆಂದ್ರೆ ಅದನ್ನ ನಾನ್ ತಡಿತೀನಿ. ಹಾ, ಆದ್ರೂ ಅಕ್ಕ ತಾನು ಅನ್ಕೊಂಡಿದ್ ಕೆಲ್ಸನ ಮಾಡದೆ ಬಿಡಲ್ಲ ಅಜಯ್. ನಾನು ಅಷ್ಟೇ, ಆ ನಿಮ್ಮ ಅಕ್ಕನ ಮಗ ಅನ್ಕೊಂಡಿದಾಗ್ಲೇಬೇಕು, ಆಗೋವರೆಗೂ ಬಿಡಲ್ಲ. ದೊಡ್ಡವರಿಂದ ಮಕ್ಕಳು ಪಾಠ ಕಲಿಬೇಕು ಅಂತಾರೆ, ಆದರೆ ನಮ್ಮನೆ ದೊಡ್ಡವರು ಮಕ್ಕಳಿಂದ ಪಾಠ ಕಲಿತಾರೆ. ನಾನು ಅನ್ಕೊಂಡಿದ್ದಾಗೋಕೆ ನೀನೇ ಸರಿಯಾದ ಅಸ್ತ್ರ, ಸರಿಯಾದ ಅಸ್ತ್ರ ಅಜಯ್. ನಿನ್ನಿಟ್ಕೊಂಡೆ ಮದುವೆನ ನಿಲ್ಲಿಸ್ತೀನಿ, ಮದುವೆನ ನಿಲ್ಲಿಸ್ತೀನಿ. ಶಾಂತಿ, ಶಾಂತಿ, ಯಾಕೆ ಕೂತ್ಕೊಂಡಿದ್ಯಾ? ಕಮಲಮ್ಮ, ವಿಜಯ್ ಮಮ್ಮ ನನ್ನ ಕರೀತಿದ್ದಾರೆ. ಕಮಲಮ್ಮ, ಅದಕ್ಕೆ ನಿಮ್ಗಾಗಿ ಇಷ್ಟೊಂದು ಹೆದರಿಕೆ? ಇದಕ್ಕೆ ಆಗದೆ ಇರುತ್ತಾ ಕಮಲಮ್ಮ, ನೆನ್ನೆ ಸಿಂಧೂರನ್ ವೇಷದಲ್ಲಿ ವಿಜಯ್ ಮಾಮನ್ ಮುಂದೆ ಹೋದವಳು ನಾನು, ಹುಟ್ಟದ ಆಚರಣೆಯಲ್ಲಿದ್ದವಳು ನಾನು, ಈಗ ವಿಜಯ್ ಮಾಮನನ್ನ ಕರೀತಿದ್ದಾರೆ ಅಂದ್ರೆ ಸಂತೋಷ ಪಡು. ನೀನು ಸಿಂಧೂರ ಅಲ್ಲ, ಶಾಂತಿ ಅನ್ನೋ ತಿಳುವಳಿಕೆ ಅವ್ರಿಗೆ ಬಂದಿದೆ.
ಇನ್ನು ನಿಮಗೆ ಯಾವ ತೊಂದರೆನೂ ಇಲ್ಲ. ತೊಂದರೆ ಈಗ ಶುರುವಾಗುತ್ತೆ ಕಮಲಮ್ಮ. ಮಾಮಂಗೆ ನನ್ನ ಆಡಿದ ನಾಟಕ ಗೊತ್ತಾಗ್ಬಿಟ್ಟಿದೆ ಅನ್ಸುತ್ತೆ. ನಾನೇ ಸಿಂಧೂರನ್ ವೇಷದಲ್ಲಿ ಅವ್ರ ಎದುರುಗಡೆ ಹೋಗಿದ್ದೆ ಅಂತ ಕೋಪ ಮಾಡಿಕೊಂಡ್ರೆ ನನ್ನ ಸಿಂಧೂರನ್ ಇಟ್ಕೊಂಡು ಆಟ ಆಡ್ತೀಯ ಅಂತ ಕೇಳಿದ್ರೆ ಅತ್ತೆನೂ ಬೈತಾರೆ. ಅವಾಗ ನಾನೇನು ಮಾಡಲಿ ಕಮಲಮ್ಮ? ನೀನು ಈ ಮಲ್ಲಿ ಬಯಸ್ಕೊಳ್ಳೋದು ದೊಡ್ಡ ವಿಷಯನಲ್ಲ ಬಿಡು ಶಾಂತಿ. ನಿಜ ಕಮಲಮ್ಮ, ಬಯಸ್ಕೊಳ್ಳೋದು ನನಗೇನು ದೊಡ್ಡ ವಿಷಯ ಅಲ್ಲ, ಅದು ನನಗೆ ಹೊಸದು ಅಲ್ಲ. ಆದರೆ ಮಾಮಂಗೆ ಸತ್ಯ ಗೊತ್ತಾಗಿ ಮತ್ತೆ ಸಿಂಧೂರ ಅಲ್ಲಿದ್ದ ಬದುಕು ನನಗೆ ಬೇಡ ಅಂತ ಸಾಯೋದಕ್ಕೆ ಹೋಗ್ಬಿಟ್ರೆ ನಾನೇನು ಮಾಡಲಿ ಕಮಲಮ್ಮ? ನಾನು ಮಾಮನ ಕೈ ಸಿಕ್ಕಲ್ಲ. ಈ ರೀತಿ ಓಡೋಗ್ತಾ ಇದೀಯಾ? ಆಗ್ಲಿಂದ ಕರಿತಾ ಇದ್ದೀನಿ, ನೀನು ಕೇಳಿಸ್ತಾ ಇಲ್ವಾ? ಬಿಡ್ಬಿಟ್ಟೆ. ನಾನು ಇಲ್ಲಿ ಯಾಕೆ ಬಂದಿದ್ದು ಅಂದರೆ ಅಮ್ಮ ಚಿಕ್ಕಪ್ಪ ಮಾವ ಇವ್ರು ಯಾರು ನನ್ನ ಮಾತನ್ನೇ ನಂಬ್ತಾ ಇಲ್ಲ. ನಾನು ನೆನ್ನೆ ಮಾಡಿದ ಮೇಲೆ ಸಿಂಧೂರ ಹುಟ್ಟಬ ಮಾಡಬೇಕು ಅಂತ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೆ ತಾನೆ, ಅದು ನೀನು ನೋಡಿದೆ ತಾನೆ. ಆಗ 12 ಗಂಟೆ ಆಗಿತ್ತು. ನೀನು ಬಂದು ಮೇಣದ ಬತ್ತಿ ಆರೋಗುತ್ತೆ ರೂಮಲ್ಲಿ ಬಂದು ಅಷ್ಟು ಮಾಮ ಅಂತ ಹೇಳಿದೆ, ನೆನಪಿದೆಯಾ? ಆಗ ನೀನು ಹೇಳ್ಬಿಟ್ಟು ಹೋದಲ್ಲ, ನೀನು ಆ ಕಡೆ ಹೋದೆ ಈ ಕಡೆ ಸಿಂಧೂರ ಬಂದ್ಲು. ಸಿಂಧೂರನ ನೀನು ನೋಡಿರ್ಬೇಕು. ನೋಡಿರ್ಬೇಕು, ಏನು ನೋಡಿರ್ತೀಯ? ನೋಡಿರ್ತೀಯ ನೀನು? ಹೇಳ್ಬಿಟ್ಟೆ ಎಲ್ರಿಗೂ ಹೇಳು. ಎಲ್ಲರೂ ನಾನಿನ್ನೂ ಭ್ರಮೆಯಲ್ಲಿದ್ದೀನಿ, ಸಿಂಧೂರ ಬದುಕಿಲ್ಲ ಬಂದಿಲ್ಲ ಅಂತ ಅಂದ್ಕೊಂಡಿದ್ದಾರೆ. ಹೇಳ್ಬಿಟ್ಟೆ ನಿಜ ಹೇಳು ನೀನು, ಎಲ್ರಿಗೂ ಹೇಳು, ಅವ್ರಿಗೂ ಗೊತ್ತಾಗಲಿ. ಹೇಳ್ಬಿಟ್ಟು ನೀನೇನು ಹೇಳೋ ಅಗತ್ಯ ಇಲ್ಲ ಶಾಂತಿ. ಅವಳು ಹೇಳಲಿಲ್ಲ ಅಂದ್ರೆ ಸತ್ಯ ಗೊತ್ತಾಗೋದು ಹೇಗೆ? ಸಿಂಧೂರ ಬಂದಿದ್ಲು ಅಂತ ನೀನು ಹೇಗೆ ನಂಬ್ತೀಯ? ನಾನು ನಂಬ್ತೀನಿ ಸಿಂಧೂರ ಬಂದಿದ್ಲು. ನಿನ್ ಸಿಂಧೂರನ ಕರೆಸ್ತವಳೆ ನಾನು. ಈಗ ಅವಳು ಎಲ್ಲಿದ್ದಾಳೆ ಯಾವಾಗ ಬರ್ತಾಳೆ ಅಂತ ಗೊತ್ತಿರೋದು ನನಗೆ ಮಾತ್ರ. ಬಾ ಹೇಳ್ತೀನಿ. ಕಾಫಿ ಕುಡಿಯಕ್ಕೆ ಬರ್ತಾ ಇದ್ದಿದ್ದು ದೊಡ್ಡ ಶಾಪ್ ಅಲ್ಲದೆ ಇರ್ಬೋದು, ಆಡಂಬರ ಇಲ್ಲದೆ ಇರ್ಬೋದು, ಆದರೆ ಕಾಫಿ ಮಾತ್ರ ಸೂಪರ್ ಆಗಿರುತ್ತೆ. ನಿಜ ನಿತ್ಯ, ಕಾಫಿ ಜೊತೆ ಒಂದು ಸ್ಪೂನ್ ಪ್ರೀತಿನೂ ಬೆರೆಸ್ಕೊಟ್ಟಿದ್ದಾರೆ ಅನಿಸ್ತಾ ಇದೆ. ಆಡೋ ಮಾತಿನ ಹಿಂದೆ ವಿಷ ಹಾಕೋ ಜನ ಇರೋ ಈ ಜಗತ್ತಲ್ಲಿ ಕೊಡೋ ಕಾಫಿಗೆ ಪ್ರೀತಿ ಸೇರಿಸ್ಕೊಡೋ ಜನಗಳು ಕಡಿಮೆನೆ ಪ್ರಿಯಾಂಕಾ. ಅದು ಸರಿ ಬಿಡು,
ಅಂದಾಗೆ ನಾನು ಇವತ್ತು ನಿಮಗೆ ಥ್ಯಾಂಕ್ಸ್ ಹೇಳಬೇಕು. ಯಾಕೆ? ಕಾಫಿಗೆ ಬಾ ಅಂತ ಕರೆದಿದ್ದಕ್ಕೆ, ನಿನ್ನ ಮತ್ತೆ ಮೀಟ್ ಮಾಡೋ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮಿಬ್ಬರ ಮಧ್ಯೆ ಇರೋ ಈ ಫ್ರೆಂಡ್ಶಿಪ್ ದಿನದಿಂದ ದಿನಕ್ಕೆ ಈ ರೀತಿ ಗಟ್ಟಿ ಆಗ್ತಿರೋದಕ್ಕೆ. ನನಗೂ ಅದೇ ಆಶ್ಚರ್ಯ ಆಗ್ತಿದೆ ಪ್ರಿಯಾಂಕಾ. ನಾವು ಒಬ್ರಿಗೊಬ್ರು ಎಷ್ಟು ಬೇಗ ಹೊಂದ್ಕೊಂಡು ಬಿಟ್ವಿ ಅಲ್ವಾ? ಯಾವ ಕಾರಣನೂ ಇಲ್ಲದೆ, ಯಾವ ಉದ್ದೇಶನೂ ಇಲ್ಲದೆ, ಯಾವ ಸಂಬಂಧನೂ ಇಷ್ಟು ಬೇಗ ಗಟ್ಟಿ ಆಗಲ್ಲ. ಇಂಡೈರೆಕ್ಟಾಗಿ ನಾನು ಯಾವುದೋ ಉದ್ದೇಶ ಇಟ್ಕೊಂಡು ಇವಳ ಹತ್ರ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾಳ ಅಂದರೆ ಅವಳಿಗೆ ಪಕ್ಕಾ ನನ್ನ ಮೇಲೆ ಅನುಮಾನ ಬಂದಿದೆಯಾ? ಅಂದಹಾಗೆ ಪ್ರಿಯಾಂಕಾ, ನಾನು ನಿನ್ನ ತವ್ರ ಮನೆಗೆ ಐ ಮೀನ್ ನಿನ್ನ ಪಿಜಿಗೆ ಬಂದಾಗ, ಅಯ್ಯೋ ಫೋನ್ ಬಗ್ಗೆ ಏನಾದರೂ ಕೇಳ್ತಾಳ? ಒಂದು ಸಗ ಮಾತಾಡ್ತೀನಿ. ಹಾಯ್ ನಿತ್ಯಾ. ಹೇ ಹಾಯ್ ರಮಣಿ, ಹೌ ಆರ್ ಯು? ಐ ಆಮ್ ಗುಡ್, ಹೌ ಆರ್ ಯು ಡೂಯಿಂಗ್? ಗುಡ್. ಯಾವ ಬೆಳಗ್ಗೆ ನಿನ್ನ ನೆನೆಸ್ಕೊಂಡೆ? ಹೌದಾ? ಹಾ, ಅದೇ 25th ನಾನು ಕೂಡ ಜೈಲ್ಗೆ ಎಂಟ್ರಿ ಹಾಕಿಸ್ಕೊಂಡಿದ್ದೆ. ಆದ್ರೆ ಹೋಗಕ್ಕಾಗ್ಲಿಲ್ಲ, ಬೇರೆ ಕೆಲ್ಸಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೆ. ಹೌದಾ? ಸರಿ ಬಿಡು. ನೀನ್ ಹೋಗಿದ್ದಂತೆ 25th ಅಂದ್ರೆ ನಾನು ನಿತ್ಯ ಮನೆಗೆ ಹೋಗಿದ್ದೀನ. ಅವತ್ತೆಲ್ಲೋ ಅರ್ಜೆಂಟಾಗಿ ಹೊರಟಿದ್ಲು, ನಾನು ಬರ್ತೀನಿ ಅಂದ್ರೂ ಬೇಡ ಅಂತ ಹೇಳಿ ಹೋಗಿದ್ಲು. ಆ ದಿನನೇ ಅಲ್ವಾ? ಅಯ್ಯೋ, ಈ ರಮಣಿ ಯಾಕೆ ಜೈಲ್ ವಿಷಯನ ಪ್ರಿಯಾಂಕನ್ ಮುಂದೆ ಮಾತಾಡ್ತಿದ್ದಾಳೆ? ಏನು, ಅದೇ ಹಳೆ ಕೇಸಾ? ಆ ಮನುಷ್ಯ ಬಾಯಿ ಬಿಡ್ತಾ ಇದ್ದಾನ ಇಲ್ವಾ? ನೀವಿಬ್ರು ಮಾತಾಡ್ತಾ ಇದ್ರಿ ಅನ್ಸುತ್ತೆ. ಮಾತಾಡಿ. ಓಕೆನಾ? ಹಾಯ್. ಹಾಯ್, ನಾನ್ ಇವಳ ಫ್ರೆಂಡು, ಸ್ವಲ್ಪ ಜಾಸ್ತಿನೇ ಮಾತಾಡ್ತೀನಿ, ಬೇಜಾರು ಮಾಡ್ಕೊಂಬಿಡಿ ಆಯ್ತಾ? ಬಾಯ್ ಕಣೆ. ಬಾಯ್. ಬಾಯ್. ಅವಳು ಸ್ವಲ್ಪ ಹಾಗೇನೆ, ಎಷ್ಟು ಬಾಯಿ ಜಾಸ್ತಿ ಅಂದರೆ ರೋಡಲ್ಲಿ ಒಂದು ಕಲ್ಲು ಸಿಕ್ಕಿದ್ರು ಮಾತಾಡ್ಕೊಂಡು ನಿಂತ್ಕೊಂಡು ಬಿಡ್ತಾಳೆ. ನಿಜ ನಿತ್ಯ, ಇಂಥ ಮಾತುಗಳಿಂದನೇ ಕಲ್ಮಶಗಳು ಕ್ಲಿಯರ್ ಆಗೋದು. ಅಂದರೆ ಕಲ್ಮಶ ಇಲ್ಲದೆ ಮಾತಾಡೋದು ಅಂದೆ. ಇವಳಿಗೆ ಅನುಮಾನ ಬಂದಿದೆ. ಇವಳ ವಿಷಯನ ಆಚೆ ತೆಗ್ಸೋಣ ಅಂತ ಬಂದರೆ ನನ್ನ ವಿಷಯನ ಈಚೆ ಬಂತಲ್ಲ. ಇದನ್ನು ಪ್ರಿಯಾಂಕಾ ಸೀರಿಯಸ್ ಆಗಿ ತಗೊಳ್ತಾ ಇದ್ರೆ ಸಾಕು. ಶಾಂತಿ, ಮನೇಲಿ ನೋಡಿದ್ರೆ ಇಷ್ಟು ದೊಡ್ಡ ರಂಪ ರಾಮಾಯಣ ನಡೀತಾ ಇದೆ, ನೀನ್ ನೋಡಿದ್ರೆ ಎಲ್ಲ ಹೊರಗಡೆ ಹೊರಟಿದ್ಯಲ್ಲ. ಅದೇ ಕಾರಣಕ್ಕೆ ಹೊರಗಡೆ ಹೋಗ್ತಾ ಇದ್ದೀನಿ ಕಮಲಮ್ಮ. ಏನೋ ಅನ್ಕೊಂಡಿದ್ ವಿಷಯ ಏನೇನೋ ಆಗ್ತಿದೆ. ಮತ್ತೆ ಸಿಂಧೂರನ್ ಬಗ್ಗೆ ವಿಚಾರಿಸ್ತಾರೆ, ಆಗ ಮಾಮನ್ ಮುಂದೆ ನಾನೇ ಸಿಂಧೂರನ್ ವೇಷದಲ್ಲಿ ಹೋಗಿದ್ದೆ ಅಂತ ಹೇಳ್ಬೇಕಾಗುತ್ತೆ ಅಂದ್ಕೊಂಡೆ. ಆದ್ರೆ ಅತ್ತೆ ನಾನೇ ಸಿಂಧೂರನ್ ಕಳಿಸಿದ್ದು ಅಂತ ಹೇಳ್ಬಿಟ್ರಲ್ಲ ಕಮಲಮ್ಮ. ಅದೇ ನನಗೂ ಅರ್ಥ ಆಗ್ತಿಲ್ಲ. ನಿನ್ನೆ ವಿಜಯಪುರ ಜೊತೆ ನೀನು ಒಬ್ಬಳೇ ತಾನೇ ಇದ್ದಿದ್ದು? ಹೌದು ಕಮಲಮ್ಮ, ನಾನೊಬ್ಬಳೇ ಇದ್ದಿದ್ದು. ಮಾಮ ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಅವ್ರು ಮಲಗಿದ ಮೇಲೆ ಅವ್ರಿಗೆ ದಿಂಬಿಟ್ಟು ಅವ್ರಿಗೆ ರಗ್ಗೊದಿಸಿ ಬಂದೆ. ಅಲ್ಲಿ ಬೇರೆ ಯಾರೂ ಇರಲಿಲ್ಲ ಕಮಲಮ್ಮ. ಮತ್ತೆ ಅಮ್ಮವ್ರು ಯಾಕೆ ಈ ರೀತಿ ಅಂದರು? ಮಾಮನಿಂದ ನನ್ನ ಕಾಪಾಡೋದಕ್ಕೆ ಅಂತ ಅನ್ಸುತ್ತೆ. ಪಾಪ ನನಗೋಸ್ಕರ ಮಾಮನ ಹತ್ರ ಅತ್ತೆ ಸುಳ್ಳು ಹೇಳಬೇಕಾಯ್ತು ನೋಡಿ. ಶಾಂತಿ, ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಕಣಮ್ಮ. ನಿಮ್ಮತ್ತೆ ಏನೇ ಮಾಡಿದ್ರು ಅದು ನಿನ್ನ ಒಳ್ಳೇದಕ್ಕಂತ ನೀನು ಅನ್ಕೋತೀಯ. ಆದರೆ ಅಂಥ ಉದ್ದೇಶ ಅವ್ರಿಗಿಲ್ಲ ಅಂತ ನಾನು ಹೇಳಿದ್ರೆ ಅದನ್ನು ನೀನು ನಂಬಲ್ಲ. ನನಗನ್ನಿಸ್ತಾ ಇದೆ ಇದರಲ್ಲೂ ನಿಮ್ಮತ್ತೆ ಸ್ವಾರ್ಥ ಇದೆ ಅಂತ. ಕೆಟ್ಟದ್ದನ್ನ ಯಾಕೆ ಅನ್ಕೋತೀಯ ಕಮಲಮ್ಮ? ಅತ್ತೆ ಮಾಮಂಗೆ ಸಮಾಧಾನ ಮಾಡ್ತಾರೆ ಅಂದರೆ ಅದು ಒಳ್ಳೇದೇ ಅಲ್ವಾ? ಒಳ್ಳೇದೇ ಆಗಲಿ ಬಿಡು. ನನಗಂತೂ ತುಂಬ ತಲೆನೋವುತ್ತಿದೆ. ಏನೇನೋ ಆಗಿ
ಈ ಮನೆಗೆ ಏನಾದರೂ ತೊಂದರೆ ಆದರೆ ಗತಿ ಏನು ಅಂತ ಭಯ ಆಗ್ತಿದೆ. ಅದಕ್ಕೆ ಏನೋ ಆಗದೆ ಇರಲಿ ಅಂತ ದೇವರ ಹತ್ರ ಕೇಳ್ಕೊಂಡ್ಬಿಡ್ತೀನಿ. ಪ್ರಾರ್ಥನೆ ಕೊಡೋ ಸಮಾಧಾನ ಇನ್ಯಾವುದು ಕೊಡಲ್ಲ ಅಲ್ವಾ ಕಮಲಮ್ಮ? ನಾನು ಬರ್ತೀನಿ. ಪ್ರತಿಯೊಂದರಲ್ಲೂ ಒಳ್ಳೇದು ಕಾಣೋ ನಿಮಗೆ. ಆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋದೊಂದು ಬಿಟ್ಟು ಇನ್ನೇ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಶಾಂತಿ. ಮೊದಲ ಬಾಗಿಲು ಹಾಕು. ಸಿಂಧೂರ ಕರೆಸಿದ್ದು ನೀನಾ? ಹೌದು. ಹಾಗಾದ್ರೆ ಇಷ್ಟು ದಿನ ಸಿಂಧೂರ ಎಲ್ಲಿದ್ಲು ಅಂತ ನಿನಗೆ ಗೊತ್ತಿತ್ತ? ಗೊತ್ತಿತ್ತು. ಮತ್ತೆ ಯಾಕಮ್ಮ ಹೇಳಲಿಲ್ಲ? ಈಗ ನಿಂಗೆ ನಾನು ಯಾಕೆ ಹೇಳಲಿಲ್ಲ ಅನ್ನೋದು ಮುಖ್ಯನಾ ಅಥವಾ ಇವಾಗ ಏನು ಹೇಳ್ತಿದ್ದೀನಿ ಅನ್ನೋದು ಮುಖ್ಯನಾ? ನೀನು ಹೇಳೋದೇ ಮುಖ್ಯ ಅಮ್ಮ. ಆದರೆ ನಿನ್ನ ಹತ್ರ ನಾನು ಬೇಡ್ಕೊಳ್ಳೋದೊಂದೇ, ದಯವಿಟ್ಟು ನನ್ನ ಸಿಂಧೂರಾಗ ಏನು ಮಾಡಬೇಡಮ್ಮ. ಪಾಪ ಅವಳಿಗೆ ಏನೂ ಗೊತ್ತಾಗಲ್ಲ ಆ ಮಾಯಕ್ಕೆ. ನಾನು ಚೆನ್ನಾಗಿರ್ಬೇಕು ಅಂತ ಯಾವ ಕಷ್ಟ ಅನುಭವಿಸೋಕೆ ಬೇಕಾದರೂ ರೆಡಿಯಾಗಿಬಿಡ್ತಾಳೆ. ಅವಳಿಲ್ಲದೆ ನಾನು ಬದುಕಲ್ಲ ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತಿದೆ. ಇಷ್ಟು ದಿನ ಏನೇ ತಪ್ಪಾಗಿದ್ರು ಅದಕ್ಕೆ ನಾನು ಕ್ಷಮೆ ಕೇಳ್ತೀನಮ್ಮ. ಇನ್ಮುಂದೆ ಯಾವತ್ತು ಅಂತ ತಪ್ಪಾಗದಿರೋ ಥರ ನಾನು ಬದುಕ್ತೀನಿ. ನಿನ್ನ ಕಾಲಲ್ಲಿ ತೋರಿಸಿದನ್ನ ನನ್ನ ಕೈಯಲ್ಲಿ ಮಾಡ್ತಾ ನಾನು ಬದುಕ್ತೀನಮ್ಮ. ಜೀವನ ಪೂರ್ತಿ ಬದುಕ್ಬಿಡ್ತೀನಿ. ನೀನು ಹಾಕಿದ ಕೆರೆ ದಾಟಲ್ಲ. ನೀನು ಹೇಳಿದ ಮಾತು ಮೀರಲ್ಲಮ್ಮ. ದಯವಿಟ್ಟು ನನ್ನ ಸಿಂಧೂರನ್ನ ನನಗೆ ಕೊಟ್ಬಿಡಮ್ಮ. ದಯವಿಟ್ಟು ಕೊಟ್ಬಿಡಮ್ಮ. ದಯವಿಟ್ಟು ನನ್ನ ಸಿಂಧೂರನ್ನ ನನಗೆ ಕೊಟ್ಬಿಡಮ್ಮ. ದಯವಿಟ್ಟು ಕೊಟ್ಬಿಡಮ್ಮ. ಈಗೇನೋ ಈ ರೀತಿ ಮಾತಾಡ್ತಿದ್ಯಾ? ಆದರೆ ನಿನ್ನ ಸಿಂಧೂರ ಬಂದ ಕೂಡಲೇ ನೀನು ಬದಲಾಗ್ತೀಯ ಅಂತ ನನಗೆ ಗೊತ್ತಿದೆ ವಿಜಯ್. ಇಲ್ಲಮ್ಮ, ಖಂಡಿತ ಬದಲಾಗಲ್ಲ. ಹೇಗೆ ಬದಲಾಗಲ್ಲ? ಇವತ್ತೇ ನೋಡಿದ್ನಲ್ಲ, ಅವಳು ಬಂದರೆ ನೀನು ಹೇಗೆ ಆಡ್ತೀಯ, ಹೇಗಿರ್ತೀಯ ಅಂತ ಪರೀಕ್ಷೆ ಮಾಡೋಕ್ಕೆ ಅವಳನ್ನ ನಾನು ಕರೆಸ್ದೆ. ಹಾಗೆ ಒಂದಷ್ಟು ಹೊತ್ತು ನಿನ್ನ ಜೊತೇಲಿ ಇರೋದಕ್ಕೂ ಬಿಟ್ಟೆ. ಆದರೆ ನೀನು ನೋಡಿದ್ರೆ ನಾನೇ ಅವಳಿಗೆ ಏನೋ ಮಾಡಿರೋ ಥರ ಮಾತಾಡ್ತಿದ್ಯಲ್ಲ ಮಗನೆ, ಇದು ಯಾವ ನ್ಯಾಯ? ಇನ್ಯಾವತ್ತೂ ಆ ರೀತಿ ಮಾತಾಡಲ್ಲ. ನೀನು ಹೇಳ್ದ ಕೇಳ್ಕೊಂಬಿದ್ದಿರ್ತೀನಿ. ದಯವಿಟ್ಟು ನನ್ನ ಸಿಂಧೂರ ನನಗೆ ಕೊಟ್ಬಿಡಮ್ಮ. ಇನ್ನೊಂದೇ ಒಂದು ಅವಕಾಶ ಕೊಡಮ್ಮ, ಇನ್ನೊಂದೇ ಒಂದು ಅವಕಾಶ. ಸಿಂಧೂರನ್ನು ಕರೆಸಿದ್ರೆ ನೀನು ನಾನು ಹೇಳ್ದಂಗೆ ಕೇಳ್ತೀಯ? ಖಂಡಿತಮ್ಮ, ಖಂಡಿತ. ನೀನು ಹೇಳ್ದಾಗೆ ಕೇಳ್ತೀನಿ. ನಿನ್ನಣೆ, ನನ್ನಣೆ, ದೇವರಣೆ, ಅದು ಯಾವುದೂ ಅಲ್ಲ, ನನ್ನ ಸಿಂಧೂರ ಮೇಲೆ ಅಣೆ. ಖಂಡಿತ ನಾನು ಕೇಳ್ತೀನಿ. ಈ ಮಾತನ್ನ ನಾನು ಅಷ್ಟು ಬೇಗ ನಂಬೋಕ್ಕಾಗಲ್ಲ ವಿಜಯ್. ಇದನ್ನು ನಾನು ಪರೀಕ್ಷೆ ಮಾಡಬೇಕು. ನೀನು ನನ್ನ ಮಾತು ಕೇಳ್ತೀಯ ಅನ್ನೋದು ನನ್ನ ಮನವರಿಕೆ ಆಗಬೇಕು. ಹೇಳಮ್ಮ, ಹೇಳಮ್ಮ. ನೀನು ಏನು ಹೇಳಿದ್ರು ನಾನು ಕೇಳ್ತೀನಿ. ಹೇಳಮ್ಮ. ನನಗೆ ಬೇಕಾಗಿರೋದು ಅದೇ. ನೀನು ನನ್ನ ಮಾತು ಕೇಳಬೇಕು. ನನ್ನ ಮಾತು ಕೇಳಿದ್ರೆ ನಿನ್ನ ಸಿಂಧೂರನ್ನ ಸೇರಿಸೋದು ನನ್ನ ಜವಾಬ್ದಾರಿ. ಕೇಳ್ತೀನಿ ಅಂತ ಹೇಳಿದ್ರ ಹೇಳಿದಿನ ಎಷ್ಟು ಸಲ ಹೇಳ್ತೀಯಮ್ಮ? ಮೊದಲು ಕೋಪನ ಕಡಿಮೆ ಮಾಡ್ಕೊ. ಆಯ್ತಮ್ಮ. ಏನೇ ಆದರೂ ಯಾರ ಮೇಲೂ ರೇಗಾಡೋಂಗಿಲ್ಲ, ಕಿರ್ಚಾಡೋಂಗಿಲ್ಲ. ನಾನು ಏನೇ ಹೇಳಿದ್ರು ಅದನ್ನು ನೀನು ಪ್ರಶ್ನೆ ಮಾಡೋಂಗಿಲ್ಲ. ಖಂಡಿತ ಮಾಡಲ್ಲ. ಈ ಮಾತಿನ ಪ್ರಕಾರ ನೀನು 15 ದಿನ ನಡ್ಕೊಂಡ್ರೆ ಸಾಕು. 16ನೇ ದಿನ ನಿನ್ನ ಸಿಂಧೂರ ನಿನ್ನ ಪಕ್ಕದಲ್ಲೇ ಇರ್ತಾಳೆ. ಹೌದಮ್ಮ, ನಿಜನಾ? ಹೌದು ಕಣ. ಇಷ್ಟಕ್ಕೂ ನನ್ನ ಮಗನ ಸಂತೋಷಕ್ಕಿಂತ ಈ ಕುಟುಂಬದ ಶ್ರೇಯಸ್ಗಿಂತ ನನಗೇನು ಬೇಕು ಹೇಳು. ಹೋಗು, ಆರಾಮಾಗಿರು. ನಿನ್ನ ನಡವಳಿಕೆನೆ ನಿನ್ನ ಸಿಂಧೂರನ ನಿನ್ನ ಹತ್ರ ಕರ್ಕೊಂಡು ಬರುತ್ತೆ. ಆಯ್ತು, ಆಯ್ತು.